ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೀಸನ್ ಚೇಂಜ್ ಆದರೆ ಸಾಕು, ಶೀತ, ನೆಗಡಿ, ಕೆಮ್ಮು ಸಾಮಾನ್ಯವಾದಂತಹ ಪ್ರಾಬ್ಲಮ್ ಆಗಿರುತ್ತೆ. ರಾತ್ರಿ ವೇಳೆಯಲ್ಲಿ ಕೆಮ್ಮು ತಡ್ಕೊಳ್ಳೋಕ್ಕೆ ಆಗಲ್ಲ, ಒಂದ್ರ ಮೇಲೊಂದು ಕೆಮ್ಮು ಬರ್ತಾ ಇರುತ್ತೆ. ಎದೆಯಲ್ಲಿ ನೋವು, ಉರಿ ಹಾಗೂ ಹೊಟ್ಟೆ ನೋವು ಕೂಡ ಬರ್ತಾ ಇರುತ್ತೆ. ಎದೆಯಲ್ಲಿ ಕಫ ಕಟ್ಟಿದಾಗ ಅದು ಬೇಗನೆ ಹೊರಗಡೆ ಹೋಗೋದಿಲ್ಲ. ಹಾಗೆ ನಾವು ಔಷಧಿ ಮಾಡದೇ ಇದ್ದಾಗ ಕಫ ಗಟ್ಟಿ ಆಗ್ತಾ ಹೋಗುತ್ತೆ, ಇನ್ನೂ ನಮಗೆ ತ್ರಾಸಾಗುತ್ತೆ. ಮತ್ತು ರಾತ್ರಿ ವೇಳೆ ನಮಗೆ ಜ್ವರ ಕೂಡ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಕೆಮ್ಮು, ನೆಗಡಿ, ಶೀತ ಹಾಗೂ ಗಂಟ್ಲು ಕೆರೆತ ಹಾಗೂ ರಾತ್ರಿ ವೇಳೆ ಬಿಡದೆ ಕಾಡುವಂತಹ ಕೆಮ್ಮನ್ನು ಗುಣಪಡಿಸಲಿಕ್ಕೆ ಮನೆಮದ್ದನ್ನು ನೋಡೋಣ. ಸೊ ನಿಮ್ಮ ಮನೆಯ ಹಿತ್ತಲಲ್ಲೇ ಈ ಗಿಡಗಳೆಲ್ಲ ಬೆಳೆದಿರುತ್ತೆ. ಆ ಗಿಡಗಳನ್ನು ನೀವು ಬಳಸ್ಕೊಂಡು ಇವತ್ತಿನ ಮದ್ದನ್ನು ಮಾಡ್ಕೊಳ್ಬಹುದು. ಬನ್ನಿ, ಆಗಿದ್ರೆ ಇವತ್ತಿನ ವಿಡಿಯೋ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ವೀಳ್ಯದೆಲೆಯನ್ನು ತೆಗೆದುಕೊಂಡಿದ್ದೀನಿ. ಈ ವೀಳ್ಯದೆಲೆಗಳು ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಭಾಳ ಒಳ್ಳೆಯದು. ನೆಗಡಿ, ಶೀತ, ಗಂಟ್ಲು ಕೆರೆತ ಆಗಿರಬಹುದು, ಚಿಕ್ಕ ಮಕ್ಕಳಲ್ಲಿ ಕಾಡುವಂತಹ ಕೆಮ್ಮಾಗಿರ್ಬೋದು, ರಾತ್ರಿಯಲ್ಲಿ ಕಾಡುವಂತಹ ಕೆಮ್ಮಾಗಿರ್ಬೋದು, ಎಲ್ಲವನ್ನು ಕಡಿಮೆ ಮಾಡಲಿಕ್ಕೆ ಈ ವೀಳ್ಯದೆಲೆಗಳು ಬಹಳ ಒಳ್ಳೆಯದಾಗಿರುತ್ತೆ. ಸೊ ಇಲ್ಲಿ ನಾನು ಒಂದು 8-10 ವೀಳ್ಯದೆಲೆಯನ್ನು ತೆಗೆದುಕೊಂಡಿದ್ದೀನಿ. ಹಿಂದುಗಡೆಯ ತೊಟ್ಟೇನಿದೆ ಅದನ್ನು ಮುರಿದ್ಬಿಟ್ಟು ಇದನ್ನು ಚೆನ್ನಾಗಿ ನೀರಿನಿಂದ ವಾಶ್ ಮಾಡಿಬಿಟ್ಟು ನಾವು ಇದನ್ನು ಒಣಗಿಸ್ಕೊಳ್ಳೋಣ. ನೀರನ್ನೆಲ್ಲ ನಾವು ಒಂದು ಬಟ್ಟೆಯಿಂದ ಒರೆಸಿ ತೆಗೆಯೋಣ. ಈ ವೀಳ್ಯದೆಲೆಗಳನ್ನು ನಾವು ಅನೇಕ ಬಾರಿ ಅನೇಕ ವಿಧದಲ್ಲಿ ಬಳಸ್ಕೊಳ್ಬಹುದು. ಸ್ಪೆಷಲಿ ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡಲಿಕ್ಕೂ ಕೂಡ ಈ ವೀಳ್ಯದೆಲೆಗಳು ಬಹಳ ಒಳ್ಳೆಯದಾಗಿರುತ್ತೆ. ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲಿಕ್ಕೂ ಸಹ ಈ ವೀಳ್ಯದೆಲೆಗಳು ಬಹಳ ಒಳ್ಳೆಯ. ಈ ವೀಳ್ಯದೆಲೆಯ ಕಷಾಯ ಕೂಡ ಮಾಡ್ತಾರೆ. ಕಷಾಯ ಕೂಡ ಒಳ್ಳೆಯದು ನಮ್ಮ ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ. ಸೊ ಇವಾಗ ಈ ಬರ್ಸಿರುವಂತಹ ಎಲೆಗಳನ್ನು ಈ ರೀತಿಯಾಗಿ ನಾವು ಮುರ್ಕೊಳ್ಳೋಣ. ಜಸ್ಟ್ ಇದನ್ನು ಕಟ್ ಮಾಡಿದ್ದೀನಿ ಅಷ್ಟೇ, ಕೈಯಿಂದಲೇ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಕಬ್ಬಿಣದ ಪಾತ್ರೆಯನ್ನು ತೆಗೆದುಕೊಳ್ಳಿ, ಒಂದು ಕಡಾಯಿಯನ್ನು ತೆಗೆದುಕೊಂಡು ಈ ಎಲೆಗಳನ್ನು ಅದರಲ್ಲಿ ಹಾಕಿಬಿಟ್ಟು ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈ ಎಲೆಗಳೇನಿರುತ್ತೆ ಪೂರ್ತಿಯಾಗಿ ಕರಿಕಲಾಗಬೇಕು, ಅಲ್ಲಿವರೆಗೆ ನೀವು ಇದನ್ನು ರೋಸ್ಟ್ ಮಾಡಬೇಕಾಗತ್ತೆ. ಸೊ ಕಡಿಮೆ ಉರಿಯಲ್ಲಿಟ್ಟಾಗ ಒಂದು 5 ನಿಮಿಷದಲ್ಲಿ ಇದು ಪೂರ್ತಿಯಾಗಿ ಕರಿಕಲಾಗತ್ತೆ. ನೋಡ್ತಾ ಇದ್ರಲ್ವ, ನೀವು ಜಾಸ್ತಿ ಪ್ರಮಾಣದಲ್ಲಿ ಬೇಕಿದ್ದರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಬಿಟ್ಟು ಸ್ಟೋರ್ ಮಾಡ್ಕೊಳ್ಬಹುದು. ತುಂಬ ದಿನಗಳವರೆಗೆ ಇದು ಇರುತ್ತೆ, ಹಾಳಾಗಲ್ಲ. ಇದನ್ನು ರೋಸ್ಟ್ ಮಾಡಿದಾಗ ನೋಡಿ ಎಷ್ಟು ಚೆನ್ನಾಗಿದು ಕಪ್ಪಾಗಿದೆ ಎಲೆಗಳೆಲ್ಲ ಅಲ್ವಾ. ಇವಾಗ ಇದನ್ನು ನಾವು ಒಂದು ಪ್ಲೇಟಿಗೆ ತೆಕ್ಕೊಂಡ್ಬಿಟ್ಟು ಇದನ್ನು ಬಿಸಿ ಇರುವಾಗಲೇ ನಾವು ಕೈಯಿಂದಲೇ ಇದನ್ನು ಕ್ರಷ್ ಮಾಡ್ಕೊಳ್ಳೋಣ. ಅಥವಾ ನೀವು ಮಿಕ್ಸಿಲಿ ಹಾಕ್ಬಿಟ್ಟು ಸಹ ಗ್ರೈಂಡ್ ಮಾಡ್ಕೊಳ್ಬೋದು. ಫೈನಾಗಿರುವಂಥ ಪುಡಿ ಸಿಗುತ್ತೆ. ಕೈಯಿಂದ ಮಾಡಿಕೊಂಡ್ರೆ ಅಷ್ಟೊಂದು ನಿಮಗೆ ಫೈನ್ ಆಗಲ್ಲ, ತರಿ ಆಗುತ್ತೆ. ಸೊ ಆವಾಗ ನೀವು ಬೇಕಿದ್ದರೆ ಜಡಿ ಮಾಡ್ಕೊಳ್ಬೋದು, ಅಥವಾ ಹಾಗೇನೂ ಕೂಡ ಈ ಪುಡಿಯನ್ನು ನೀವು ಬಳಸ್ಕೊಳ್ಬೋದು. ಜಡಿ ಮಾಡಿದಾಗ ತುಂಬ ಫೈನಾಗಿರುವಂತಹ ಪೌಡರ್ ನಿಮಗೆ ಸಿಗುತ್ತೆ. ಸೊ ಮಕ್ಕಳಿಗೆಲ್ಲ ಕೊಡಬೇಕಾದ್ರೆ ಬಹಳ ಚೆನ್ನಾಗಿರುತ್ತೆ ಇದು. ಸೊ ನೋಡ್ತಾ ಇರ್ಬೋದು, ನಾನು ಜಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಪುಡಿಯನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅಂತಂದರೆ, ದೊಡ್ಡವರಾದರೆ ಅರ್ಧ ಚಮಚದಷ್ಟು ತೆಗೆದುಕೊಳ್ಬೇಕು. ಚಿಕ್ಕ ಮಕ್ಕಳಿಗೆ ಒಂದು 1/4 ಚಮಚದಷ್ಟು ಕೊಟ್ಟರೆ ಸಾಕು. 1 ಚಮಚ ಜೇನುತುಪ್ಪದ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ಕೊಡ್ಬೋದು. ಇದು ಕಹಿ ಅಲ್ಲ, ಒಗರು ಕೂಡ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ತಿನ್ನ. ಸ್ನೇಹಿತರೆ, ಇವತ್ತಿನ ಈ ರೆಮಿಡಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಥ್ಯಾಂಕ್ ಯು.